ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಆರ್ ಆರ್ ಕ್ರಿಯೇಷನ್. ಹೋಪ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಆ್ಯಂಟಿಕ್ ಓಲೆ ಅಥವಾ ಆ್ಯಂಟಿಕ್ ಜುಮ್ಕಿಯ ಒಂದು ಡಿಸೈನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಇಯರಿಂಗ್ಸು ಇಲ್ಲೇ ನೋಡ್ತಾ ಇದ್ದೀರಲ್ಲ, ಸೊ ಈ ಒಂದು ಇಯರಿಂಗ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದರ ವೇಟ್ ಬಂದುಬಿಟ್ಟು ತುಂಬಾ ಕಡಿಮೆ ಇದೆ. ನಾನು ಆಲ್ರೆಡಿ ಥಂಬ್ನೇಲಲ್ಲಿ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ತುಂಬಾ ಕಡಿಮೆ ವೇಟು. ಎಷ್ಟಪ್ಪ ಅಂದರೆ ಜಸ್ಟ್ 7.5 grams. ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅನ್ಕೋಬೋದು, ಬಟ್ ನಿಜವಾಗ್ಲೂ ಇದು 7.5 grams. ಇದು ಬೀಡ್ಸ್ ಎಲ್ಲ ಸೇರಿಸಿದ್ರೆ ಇದು 8.5 grams ಆಗುತ್ತೆ. ಸೊ 7.5 grams ಇದರ ನೆಟ್ ವೇಟು. ಹಾಗೇನೆ ಇದರ ಗ್ರಾಸ್ ವೇಟ್ ಬಂದುಬಿಟ್ಟು 8.5 grams. ಯಾರೇ ಆಗಲಿ ಇದನ್ನು ಮಿನಿಮಮ್ ಅಂದ್ರೂ 10 grams 12 grams ಅಂತ ಹೇಳಿದ್ರು ಕೂಡ ನಂಬಿಡ್ತಾರೆ. ಸೊ ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಡಿಸೈನ್ ಇದಾಗಿದೆ. ಸೊ ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ವೇರ್ ಮಾಡಿದಾಗ ಈ ರೀತಿ ಕಾಣುತ್ತೆ. ವೇರ್ ಮಾಡಿ ತೋರಿಸೋದಕ್ಕೆ ಆಗ್ತಾ ಇಲ್ಲ, ಸಾರಿ. ಸಿ ಯಾವ ರೀತಿ ಕಾಣುತ್ತೆ ಇದು, ಎಷ್ಟು ದೊಡ್ಡದಾಗಿ ಕಾಣುತ್ತೆ. ಆ್ಯಕ್ಚುಲಿ ನಂದು ದೊಡ್ಡ ಮುಖ ಇದೆ ಅಂದ್ರೂ ಕೂಡ ನನಗೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಆಲ್ರೆಡಿ ನಾನು ನನ್ನ ಒಂದು ಇದು ಆ್ಯಕ್ಚುಲಿ ನನ್ನ ಸಿಸ್ಟರಿಂದು, ನಾನು ನನ್ನ ಚಾನಲಲ್ಲಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನನ್ನು ಹಾಕಿದ್ದೀನಿ. ಅದರೊಳಗೆ ನನ್ನ ಇಯರಿಂಗ್ಸ್ ಯಾವ ರೀತಿ ಇದೆ ಅನ್ನೋದನ್ನು ಮಾಹಿತಿಯ ಕೂಡ ತೋರಿಸಿದ್ದೀನಿ. ಅದೇನಾದರೂ ನೀವು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರ ರೇಟ್ ಎಷ್ಟಾಗಿತ್ತು ಅಂತ ಹೇಳೋದಾದರೆ, ಸೊ ನಾವು ಆರ್ಡ್ರ್ ಕೊಡೋಕ್ಕೆ ಹೋಗಿದ್ದು ಫೆಬ್ರವರಿನಲ್ಲಿ. ಸೊ ಅವತ್ತು 53,500 ರೇಟ್ ಇತ್ತು KDM. ಸೊ ಇದರ ಪ್ಯೂರಿಟಿ ಬಂದುಬಿಟ್ಟು 20 carat. ಸೊ ನಿಮಗೆ ಫ್ಯೂಚರಲ್ಲಿ ತುಂಬಾ ಯೂಸ್ ಆಗಬೇಕು ಅಂದರೆ ನೀವು 22 carat ಮಾಡಿಸ್ಕೋಬಹುದು, ಬಟ್ ನಮಗೆ ಸ್ವಲ್ಪ ಬಜೆಟ್ ಇಶ್ಯೂ ಇತ್ತು, ಹಾಗಾಗಿ ನಾವು 20 caratಿಂದ ಮಾಡಿಸೋಣ ಅಂತಿಬಿಟ್ಟು ಮಾಡಿಸಿದ್ದೀವಿ. ಸೊ ಅವತ್ತು ನಾವು ಅದನ್ನು ಪರ್ಚೇಸ್ ಮಾಡೋಕ್ಕೆ ಹೋದಾಗ ರೇಟ್ ಬಂದುಬಿಟ್ಟು 53,500 ಇತ್ತು. ಹಾಗಾಗಿ ನಮಗೆ ಇದರ ಕಾಸ್ಟ್ ಬಂದುಬಿಟ್ಟು ಅವತ್ತಿನ ರೇಟಿನ ಪ್ರಕಾರ ಇದು ನಮಗೆ 45,000 ಕಾಸ್ಟ್ ಆಗಿತ್ತು. ಸೊ ಇವತ್ತು ಡೇಟ್ ಬಂದುಬಿಟ್ಟು April 20. ಸೊ April 20 ಡೇಟಿನ ದಿನಕ್ಕೆ ನೀವೇನಾದರೂ ಇದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ ಅಂತ ಅನ್ನೋದಾದರೆ ಇದು ನಿಮಗೆ ಅರೌಂಡ್ 52,000-53,000 ಕಾಸ್ಟ್ ಆಗುತ್ತೆ. 1,000-2,000 ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ನಿಮಗೇನಾದರೂ ಬೇಕಿದ್ರೆ ಈ ಡಿಸೈನನ್ನು ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ಬಿಟ್ಟು ಇದನ್ನು ನೀವು 75 caratಲ್ಲೂ ಕೂಡ ಮಾಡಿಸ್ಕೋಬೋದು. 75 caratಲ್ಲಿ ಮಾಡಿಸ್ಕೊಂಡ್ರೆ ಇದರ ರೇಟ್ ಇನ್ನೂ 4,000-5,000 ಕಡಿಮೆ ಆಗ್ಬೋದು. ಹಾಗೆಯೇ ನೀವೇನಾದರೂ 9,16 ಮಾಡಿಸ್ತೀನಿ ಅಂದರೆ ಇದರ ರೇಟ್ ಬಂದುಬಿಟ್ಟು ಮತ್ತೆ 5,000-6,000 ಎಕ್ಸ್ಟ್ರಾ ಆಗ್ಬೋದು. ಅಂದರೆ ಲೈಕ್ ನಿಮಗೆ 60,000 ಮೇಲೆ ಆಗಬಹುದು. ಸೊ ಇವತ್ತಿನ ರೇಟಿನ ಪ್ರಕಾರ ಹೇಳ್ತಾ ಇದ್ದೀನಿ. ಸೊ ಇದು ಮಾತ್ರ ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ಕನ್ನು ಹೊಂದಿರುವಂಥ ಇಯರಿಂಗ್ಸ್ ಡಿಸೈನ್ ಇದಾಗಿದೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್. ಬಾಯ್.